ಏಷಾಯ ನಲವತ್ತಾರನೇ ಅಧ್ಯಾಯ ಬಾಬೇಲಿನ ನಾಶನ ಬಾಬೇಲಿನ ದೇವತೆಗಳ ಅಶಕ್ತಿ ಯಹೋವನ ಸರ್ವಶಕ್ತಿ ಬಾಬೇಲಿ ದೇವತೆಯು ಬೊಗ್ಗಿದೆ ನೆಬೋ ದೇವತೆಯು ಕುಗ್ಗಿದೆ ಅವುಗಳ ಬೊ ಬೊಂಬೆಗಳು ದನ ಮೊದಲಾದವುಗಳ ಮೇಲೆ ಪರಿಸಲ್ಪಟ್ಟಿವೆ ನೀವು ಮೆರವಣಿಗೆಯಾಗಿ ಹೊರುತ್ತಿರುವ ಬರುತ್ತಿದ್ದವುಗಳು ಪಶುಗಳಿಗೆ ಭಾರವಾದ ಹೊರೆಯಾಗಿ ಅವುಗಳನ್ನು ಬಳಲಿಸಿವೆ ಒಟ್ಟಿಗೆ ಕುಗ್ಗಿ ಬಗ್ಗಿವೆ ತಮ್ಮ ಮೇಲೆ ಬಿದ್ದ ಭಾರವನ್ನು ಹೊತ್ತು ನಿರ್ವಹಿಸಲಾರದೆ ತಾವೇ ಸೆರೆಗೆ ಹೋಗಿವೆ ಯಾಕೋಬ ವಂಶವೇ ಇಸ್ರಾಯಲ್ ಸಂತಾನ ಶೇಷವೇ ನನ್ನ ಮಾತಿಗೆ ಕಿವಿಗೊಡಿರಿ ನಿಮ್ಮನ್ನು ಗರ್ಭದಿಂದ ಹೊರತಿದ್ದೇವೆ ಹೊರತಿದ್ದೇನೆ ಹುಟ್ಟಿದಂದಿನಿಂದ ವಹಿಸುತ್ತಿದ್ದೇನೆ ನಿಮ್ಮ ಮುಪ್ಪಿನ ತನಕ ನಾನೇ ಆಧಾರ ನೆರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೇನೋ ನಾನೇ ಉಂಟು ಮಾಡದೆನೋ ನಾನೇ ಹೊರುವೇನೋ ಹೌದು ನಿಮ್ಮನ್ನು ಹೊತ್ತು ಸಹಿಸುವೇನೋ ನಿರ್ವಹಿಸುವೇನೋ ನನ್ನನ್ನು ಯಾರಿಗೆ ಸರಿಕಟ್ಟಿ ಹೋಲಿಸಿರಿ ಇಬ್ಬರು ಸಮಾನರೆಂದು ನನ್ನನ್ನು ಯಾರೊಡನೆ ಸಮಾನ ಮಾಡಿರಿ ಚೀಲದಿಂದ ಚಿನ್ನವನ್ನು ಸುರಿದು ತ್ರಾಸಿನಲ್ಲಿ ಬೆಳ್ಳಿಯನ್ನು ತೂಗಿ ಅಕ್ಕಸಾಲಿಗನಿಗೆ ಕೊಟ್ಟು ಕೂಲಿ ಗೊತ್ತು ಮಾಡಿ ದೇವರನ್ನು ಮಾಡಿಸಿ ಅದಕ್ಕೆ ಎರಗಿ ಪೂಜೆ ಮಾಡುವರು ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ಮೆರವಣಿಗೆ ಮಾಡಿ ಪೀಠದ ಮೇಲೆ ಇಳಿಸಿ ನಿಲ್ಲಿಸುವರು ಅದು ಅಲ್ಲಿಂದ ಜರಗದು ಒಬ್ಬನು ಕೂಗಿಕೊಂಡರೂ ಉತ್ತರ ಕೊಟ್ಟು ಕಷ್ಟದಿಂದ ಅವನನ್ನು ಬಿಡಿಸಲಾರದು ದ್ರೋಹಿಗಳೇ ಇದನ್ನು ಇಟ್ಟುಕೊಂಡು ಗಮನಿಸಿ ಮನುಷ್ಯರಿಗೆ ತಕ್ಕಂತೆ ನಡೆಯಿರಿ ಪುರಾತನದ ಹಳೆ ಸಂಗತಿಗಳನ್ನು ಜ್ಞಾಪಿಸಿಕೊಳ್ಳಿರಿ ನಾನೇ ದೇವರು ಇನ್ನು ಯಾರು ಅಲ್ಲ ನಾನೇ ಪರಮ ದೇವರು ನನ್ನ ಸರಿ ನನಗೆ ಸರಿ ಸಮಾನರಿಲ್ಲ ಆರಂಭದಲ್ಲಿಯೇ ಅಂತ್ಯವನ್ನು ತಿಳಿಸಿದ್ದೇನೆ ನನ್ನ ಸಂಕಲ್ಪವು ನಿಲ್ಲು ನಿಲ್ಲುವುದು ನನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವೆನು ಎಂದು ಹೇಳಿ ಇನ್ನೂ ನಡೆಯದಿರುವ ಕಾರ್ಯಗಳನ್ನು ಪುರಾತನ ಕಾಲದಲ್ಲಿ ಅರಿಹಿದ್ದೇನೆ ಮೂಡಲಿನಿಂದ ಹದ್ದು ಎರಗಲಿ ಎಂದು ಅಂದರೆ ನನ್ನ ಸಂಕಲ್ಪವನ್ನು ನೆರವೇರಿಸತಕ್ಕವನು ದೂರ ದೇಶದಿಂದ ಬರಲಿ ಎಂದು ಕೂಗಿದ್ದೇನೆ ನಾನು ನುಡಿದಿದ್ದೇನೆ ಈಡೇರಿಸುವೆನೋ ಆಲೋಚಿಸಿದ್ದೇನೆ ಸಾಧಿಸುವೇನು ಧರ್ಮಕ್ಕೆ ದೂರ ದೂರರಾದ ಹಟಗ ಹಟಗಾರರೇ ನನ್ನ ಮಾತಿಗೆ ಕಿವಿಗುಡಿರಿ ನನ್ನ ಧರ್ಮವನ್ನು ಬರಮಾಡುವೆನು ಅದು ಇನ್ನೂ ದೂರವಾಗಿರದು ನನ್ನ ರಕ್ಷಣೆಯು ತಡವಾಗದು ಚಿಯೋನಿನಲ್ಲಿ ರಕ್ಷಣಾ ಕಾರ್ಯವನ್ನು ನಡೆಸಿ ಇಸ್ರಾಲ್ಯರಿಗೆ ನನ್ನ ಮಹಿಮೆಯನ್ನು ದಯಪಾಲಿಸುವ

ಯುವತಿಯೇ ಬಾಬೇಲ್ ಪುರಿಯೇ ಕೆಳಕ್ಕಿಳಿದು ಧೂಳಲಿ ಕೂತುಕೋ ಕಸಿ ಕಸ್ತಿ ಕಸ್ತಿಯರ ನಗರಿಯೇ ಸಿಂಹಾಸ ಸಿಂಹಾಸನ ರಹಿತಳಾಗಿ ನೆಲದ ಮೇಲೆ ಕುಕ್ಕರಿಸು ನೀನು ಇನ್ನು ಕೋಮಲೆ ಸುಕುಮಾರಿ ಎಂದು ಎನಿಸಿಕೊಳ್ಳೆ ಬೀಸುವ ಕಲ್ಲನ್ನು ಹಿಡಿದು ಹಿಟ್ಟು ಬೀಸು ಮುಸುಕನ್ನು ತೆಗೆದು ಹಾಕಿ ಈಜಾಡುವ ನೆರಿಗೆಯನ್ನು ಹರಿದು ಬಿಟ್ಟು ಬೆತ್ತಲೆ ಕಾಲಾಗಿ ಹೊಳೆಯುವ ಹೊಳೆಗಳನ್ನು ಹಾದು ಹೋಗು ನಿನ್ನ ಮಾನವು ಬೈಲಿಗೆ ಬಿದ್ದು ನೀನು ನಾಚಿಕೆ ನಾಚಿಕೇಡಗುವಿ ನಾನು ಯಾರನ್ನು ಕರುಣಿಸದೆ ಮುಯಿ ತೀರಿಸುವೆನು ನಮ್ಮ ವಿಮೋಚಕನಿಗೆ ಸೇನಾಧೀಶ್ವರನಾದ ಯಹೋವನೆಂಬ ನಾಮಧೇಯ ಆತನೇ ಇಸ್ರಾಯೇಲರ ಸದಮಲ ಸ್ವಾಮಿ ಕಸ್ತಿಯರ ನಗರಿಯೇ ಮೌನವಾಗಿ ಕೂತುಕೋ ಕತ್ತಲೊಳಗೆ ಹೋಗು ನೀನು ಇನ್ನು ರಾಜ್ಯಗಳ ರಾಣಿ ಕೊಳ್ಳೆ ನಾನು ನನ್ನ ಜನರ ಮೇಲೆ ರೋಷಗೊಂಡು ಅವರನ್ನು ನಿನ್ನ ಕೈವಶ ಮಾಡಿ ನಿನ್ನ ಸ್ವಾಸ್ಥ್ಯವನ್ನು ಹೊಲೆಗೆಡಿಸುವೆನು ನೀನು ಅವರನ್ನು ಹೇಗೋ ಕರುಣಿಸದೆ ಮುದುಕರ ಮೇಲೆಯೂ ಬಹು ಭಾರವಾದ ನೊಗವನ್ನು ಹೊರಿಸಿದಿ ನಾನು ಶಾಶ್ವತವಾದ ರಾಣಿ ಎಂದು ನೀನು ಅಂದುಕೊಂಡು ಅವರ ಹಿಂಸೆಗಳನ್ನು ಮನಸ್ಸಿಗೆ ತಾರದೆ ಅವುಗಳಿಂದ ನಿನಗಾಗುವ ಪರಿಣಾಮವನ್ನು ನೆನೆಸಿ ನೆನೆಸಿಕೊಳ್ಳಲಿಲ್ಲ ನಾನೇ ಇರುವವಳು ನನ್ನ ಹೊರತು ಇನ್ನು ಯಾರೂ ಇಲ್ಲ ನಾನು ವಿಧವೆಯಾಗಿ ಕೂತುಕೊಳ್ಳುವುದಿಲ್ಲ ಶೋಕವನ್ನು ಅನುಭವಿಸುವುದಿಲ್ಲ ಅಂದುಕೊಳ್ಳುವವಳೆ ಭೋಗಾಸ ತಳೆ ನೆಮ್ಮದಿಯಾಗಿ ನೆಲೆಗೊಂಡಿರುವವಳೆ ಈಗ ಇದನ್ನು ಕೇಳು ಒಂದೇ ದಿನದೊಳಗೆ ಒಂದು ಕ್ಷಣದಲ್ಲಿ ಪುತ್ರ ಶೋಕ ವೈದವ್ಯ ಇವೆರಡೂ ನಿನಗುಂಟಾಗುವವು ನೀನು ಎಷ್ಟು ಮಾಟ ಮಾಡಿದರೂ ಎಷ್ಟೇ ಮಂತ್ರ ತಂತ್ರಗಳನ್ನು ನಡೆಸಿದರು ಇವುಗಳನ್ನು ಸಂಪೂರ್ಣವಾಗಿ ಅನುಭವಿಸುವಿ ನೀನು ಮಾಡಿದ ಕೇಡಿಗೆ ಭಯಪಡದೆ ನನ್ನನ್ನು ಯಾರೋ ಯಾರೋ ನೋಡರು ಎಂದುಕೊಂಡಿದ್ದಿ ನಿನ್ನ ಜ್ಞಾನ ವಿವೇಕಗಳು ನಿನ್ನನ್ನು ಸೊಟ್ಟಗೆ ತಿರುಗಿಸಿದ್ದರಿಂದ ನಾನೇ ಇರುವವಳು ನನ್ನ ಹೊರತು ಇನ್ನು ಯಾರು ಇರು ಇಲ್ಲವೆಂದು ಯೋಚಿಸ ಯೋಚಿಸಿಕೊಂಡಿದ್ದಿ ಹೀಗಿರಲು ನೀನು ಮಂತ್ರಿಸಿ ನಿವಾರಿಸಲಾರದ ಕೇಡು ನಿನಗೆ ಸಂಭವಿಸುವುದು ನೀನು ಪರಿಹರಿಸಲಾಗದ ವಿಪತ್ತು ನಿನ್ನ ಮೇಲೆ ಬೀಳುವುದು ನೀನು ತಪ್ಪಿಸ ತಪ್ಪಿಸಲರಿಯದ ನಾಶವು ನಿನಗೆ ತಟ್ಟನೆ ಉಂಟಾಗುವುದು ನಿಲ್ಲು ನೀನು ಬಾಲ್ಯಾರಭ್ಯ ಪ್ರಾಯಸಪಟ್ಟು ಅಭ್ಯಾಸಿಸಿರುವ ನಿನ್ನ ಮಂತ್ರ ತಂತ್ರಗಳನ್ನು ಲೆಕ್ಕವಿಲ್ಲದ ನಿನ್ನ ಮಾಟಗಳನ್ನು ಪ್ರಯೋಗಿಸು ಇದರಿಂದ ಒಂದು ವೇಳೆ ನಿನಗೆ ಪ್ರಯೋಜನವಾದೀತು ಒಂದು ವೇಳೆ ನಿನ್ನ ಶತ್ರುವಿನಲ್ಲಿ ಭಯ ಹುಟ್ಟಿತು ಮಂತ್ರಲೋಚನೆಗಳನ್ನು ಕೇಳಿ ಕೇಳಿ ನಿನಗೆ ಸಾ ಸಾಕಾಯಿತಲ್ಲವೇ ಖಗೋಲಜರು ಖಗೋಲಜ್ಞರು ಜೋಯಿಷರು ಪಂಚಾಂಗದವರು ಇವರ ಇವರೆಲ್ಲರೂ ನಿಂತು ನಿನಗೆ ಬರುವ ವಿಪತ್ತುಗಳಿಂದ ನಿನ್ನನ್ನು ಉದ್ಧರಿಸಲಿ ಆಹಾ ಇವ ಇವರೆಲ್ಲ ಕೊಳೆಯಂತಿರುವವರು ಬೆಂಕಿಯು ಅವರನ್ನು ಸುಟ್ಟು ಬಿಡುವುದು ಜ್ವಾಲೆಯ ರಸಬ ರಸ ರಭಸದಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲಾರರು ಅದು ಕಾಯಿಸಿಕೊಳ್ಳುವ ಕೆ ಕೆಂಡವಲ್ಲ ಮುಂದೆ ಕುಳಿತರೆ ಹಾಯಾಗಿರುವ ಉರಿಯಲ್ಲ ನೀನು ಪ್ರಯಾಸ ಪಡುವ ಪ್ರಯಾಸ ಪಟ್ಟವುಗಳೆಲ್ಲ ನಿನಗೆ ಹೀಗಾಗುವವು ನಿನ್ನ ಬಾಲ್ಯದಿಂದ ನಿನ್ನಲ್ಲಿ ವ್ಯಾಪಾರ ಮಾಡಿದ್ದವರೆಲ್ಲರೂ ಚದರಿ ತಮ್ಮ ತಮ್ಮ ಪ್ರಾಂತಕ್ಕೆ ಹೋಗಿ ಬಿಡುವರು ನಿನ್ನನ್ನು ರಕ್ಷಿಸಲು ಒಬ್ಬನು ಇರನು ಥ್ಯಾಂಕ್ ಯು ಬ್ರದರ್ ಥ್ಯಾಂಕ್ ಯು ಸರ್ ನಲವತ್ತೆಂಟನೇ ಅಧಿಕಾರ ಒಂದರಿಂದ ಇಪ್ಪತ್ತೆರಡು ಕಮಲ ಮಾಸ್ಟರ್ ಹಾ ಬ್ರದರ್ ಓದ್ತೀರಾ ಹಾ ಓದ್ತೀನಿ ಬ್ರದರ್ ಓದ್ತೀರಲ್ಲ ಹಾ ಓದ್ತೀನಿ ಬ್ರದರ್ ಇಂದಿನ ಎಂಟು ಅಧ್ಯಾಯಗಳ ಸಾರಾಂಶ ಇಸ್ರಾಯೇಲ್ ಎಂಬ ಹೆಸರಿನ ಹೆಸರಿನವರು ಯಹುದ್ಯ ವಂಶ ವಂಶಸ್ಥರು ಆದ ಯಾಕೋಬನ ಮನೆತನದವರೇ ನೀವು ಯೋಹಾವನ ನಾಮದ ಮೇಲೆ ಆಣೆ ಇಟ್ಟು ಇಸ್ರಾಯೇಲಿನ ದೇವರನ್ನು ಸ್ಮರಿಸುತ್ತೀರಿ ನಿಜ ಆದರೆ ಆದರೆ ಈ ನಿಮ್ಮ ಕಾರ್ಯಗಳು ಸತ್ಯಕ್ಕೂ ಧರ್ಮಕ್ಕೂ ಅನುಸಾರವಾಗಿಲ್ಲ ಇವರು ತಮ್ಮನ್ನು ಪರಿಶುದ್ಧ ಪಟ್ಟಣದ ಪಟ್ಟಣದವರು ಎಂದುಕೊಂಡು ದೇವರು ಇಸ್ರಾಯಲಿನವ ಇಸ್ರಾಯಲಿನವನೇ ಎಂದು ಆತನ ಮೇಲೆ ಭರವಸೆ ಇಟ್ಟುಕೊಂಡಿದ ಇಟ್ಟುಕೊಂಡಿರುತ್ತಾರೆ ಆತನ ಹೆಸರು ಸಕಲ ಸೈನ್ಯಗಳ ಅದಿ ಅದೀಶ್ ಆದೀಶ್ವರನಾದ ಯೋಹಾವನೆಂಬ ಎಂಬುದು ಯಾಕೋವನ ಮನೆತನವೇ ಕೇಳು ಈವರೆಗೂ ನಡೆದ ಸಂಗತಿಗಳನ್ನು ಪುರಾತನ ಕಾಲದಲ್ಲಿಯೇ ತಿಳಿಸಿ ತಿಳಿಸಿದ್ದೆನು ಹೌದು ನನ್ನ ಬಾಯಿಯಿಂದ ಹೊರಟು ಹೊರಟವು ಪ್ರಕಟಿಸಿದ್ದೆ ಪ್ರಕಟಿಸಿದ್ದೇನು ನಾನು ತಟ್ಟನೆ ನಡೆಸಲು ದೇ ನೆರವೇರಿಸ್ ನೆರವೇರಿಸ್ ನೆರವೇರುವುದು ನೀನು ಆಟ ಆಟಗ ಆಟಗಾರ ನಿನ್ನ ಕತ್ತಿನ್ ಕತ್ ಕತ್ತಿನ ನರವು ನರವು ಕಬ್ಬಿಣ ಕಬ್ಬಿಣ ನಿನ್ನ ಹಣೆ ತಾಮ್ರ ಎಂದು ನಾನು ತಿಳಿದುಕೊಂಡೆನು ಆದ್ದರಿಂದಲೇ ಈ ಕಾರ್ಯಗಳನ್ನು ನನ್ನ ವಿಗ್ರಹವು ನಡೆಸಿದೆ ನನ್ನ ಕತ್ ನನ್ನ ಕೆತ್ತಿದ್ದ ಬೊಂಬೆ ಹೆರಕದ ಪುತ್ಥಳಿ ಇವುಗಳ ಇವುಗಳನ್ನು ವಿಧಿಸಿದೆ ಎಂದು ನೀನು ನೀನು ಹೇಳಿಕೊಳ್ ಹೇಳಿಕೊಳ್ಳದಂತೆ ನಾನು ಪುರಾತನ ಕಾಲದಲ್ಲಿಯೇ ತಿಳಿಸಿದ್ದೆನು ನಡೆಯುವುದಕ್ಕೆ ಮುಂಚೆಯೇ ಮುಂಚೆಯೇ ಪ್ರಕಟಿಸಿದ್ದೆನು ಆಗಲೇ ಕೇಳಿದ್ದೀಯಲ್ಲ ಈಗ ನಡೆದದ್ದನ್ನೆಲ್ಲ ನೋಡಿ ನಿನ್ನವ ನಿನ್ನವರೇ ಪ್ರಸಿದ್ಧ ಪಡಿಸಲಿ ಹಿಂದಿನಿಂದ ಹೊಸ ಸಂಗತಿಗಳನ್ನು ನೀನು ತಿಳಿಯದಿ ತಿಳಿಯದಿದ್ದ ಗುಪ್ತ ವಿಷಯಗಳನ್ನು ನಿನಗೆ ಅರು ಈಗಲೇ ಉಂಟಾಗು ಉಂಟಾಗುತ್ತವೆ ಪುರಾತನ ಕಾಲದಲ್ಲಿ ಆಗಿಲ್ ಆಗಿಲ್ಲ ಆಹಾ ಮೊದಲೇ ನಾನು ತಿಳಿದುಕೊಂಡಿದ್ದೇನೆ ತಿಳಿದುಕೊಂಡಿದ್ದೆನು ಎಂದು ನೀನು ಅಂದುಕೊಳ್ ಅಂದು ಅಂದುಕೊಳ್ಳದ ಹಾಗೆ ಈ ದಿನಕ್ಕೆ ಮುಂಚೆ ನಾನು ನಿನಗೆ ಹೇಳಿ ಕೇಳಿ ಹೇಳಿಕೊಡಿಸೊಡಿಸಲಿಲ್ಲ ನೀನು ಕೇಳಿ ಕೇಳಿಲ್ಲ ತಿಳಿದುಕೊಳ್ಳ ತಿಳಿದಿಲ್ಲ ಪುರಾತನ ಕಾಲದಿಂದ ನಿನ್ನ ಕಿವಿಯು ತೆರೆದೇ ಇಲ್ಲ ನೀನು ದೊಡ್ಡ ವಂಚಕನ್ ವಂಚಕನು ಗ ಅಗರ್ ಅಗರ್ಭ ದ್ರೋಹಿ ದ್ರೋಹಿ ಎನಿಸಿಕೊಂಡವನು ಎಂದು ನಾನು ತಿಳಿದುಕೊಂಡಿದ್ದೆ ತಿಳಿದುಕೊಂಡಿದ್ದೇನೆ ಅಷ್ಟೇ ನನ್ನ ಹೆಸರು ಕೆಳದಂತೆ ನಿನ್ನ ಮೇಲಿನ ಕೋಪವನ್ನು ತಡೆ ತಡೆದು ನನ್ನ ಕೀರ್ತಿಗೆ ಕಳ ಕಳಂಕ ಬಾರದಂತೆ ನಿನ್ನನ್ನು ನಿರ್ಮೂಲ ಮಾಡಿದೆ ತಾಳಿಕೊಳ್ ತಾಳಿಕೊಳ್ಳುವೆನು ನೋಡು ನಿನ್ನ ಶೋಧಿಸದೆ ಆದರೆ ಬೆಳ್ಳಿ ಎಷ್ಟು ಶೋಧಿಸಲಿಲ್ಲ ಸಂಕಟವೆಂಬ ಪುಟಕ್ಕೆ ಹಾಕಿ ನಿನ್ನನ್ ನಿನ್ನನ್ನು ಪರೀಕ್ಷಿಸಿದ್ದೇನೆ ನನಗಾಗಿ ನನಗೋಸ್ಕರವೇ ಇದನ್ನು ಮಾಡುವೆನು ನನ್ನ ಹೆಸರು ಕೆಡಬಾರದಷ್ಟೇ ನನ್ನ ಮಹಿಮೆಯನ್ನು ಮತ್ತೊಬ್ಬರಿಗೆ ಸಲ್ಲಗೊಡಿಸೆನು ಯಾಕೋಬ ಯಾಕೋಬೆ ನಾನು ಕರೆದ ಇಸ್ರಾಯಲ್ಲೇ ನನ್ನ ಕಡೆಗೆ ಕಿವಿ ಕೊಡು ನಾನೇ ಪರಮಾತ್ಮನ್ನು ನಾನೇ ಆದಿ ಅಂತ್ಯವು ನಾನೇ ನನ್ನ ಕೈ ಕೈ ಭೂಮಿ ಭೂಮಿ ಅಸ್ಥಿವಾರವನ್ನು ಹಾಕಿತ್ತು ನನ್ನ ಬಲ ಬಲಗೈ ಆಕಾಶವನ್ನು ಹರಡಿತ್ತು ನಾನು ಕರೆದ ಕೂಡಲೇ ಅವೆರಡೂ ಸಿದ್ಧವಾಗಿ ನಿಲ್ಲುವವು ನೀವೆಲ್ಲರೂ ಕೂಡಿಕೊಂಡು ಕೇಳಿರಿ ಇವರಲ್ಲಿ ಇವರಲ್ಲಿ ಇವರಲ್ಲಿನ ಯಾವ ದೇವರು ಈ ಸಂಗತಿಗಳನ್ನು ಅರುಹಿ ಅರುಹಿದ್ದಾನೆ ಯೋಹಾವನ ಪ್ರೀತಿ ಪಾತ್ರ ಪಾತ್ರನು ಬಾಬೇಲಿನಲ್ಲಿ ಆತನ ಇಷ್ಟವನ್ನು ನೆರವೇರಿಸುವನು ಕಸ್ತಿಯರ ಮೇಲೆ ಕೈ ಮಾಡುವನು ನಾನೇ ನಾನೇ ಬಾಯಿ ಬಿಟ್ಟು ಅವನನ್ನು ಕರೆದು ಬರಮಾಡಿದ್ದೇನೆ ಅವನ ಮಾರ್ಗವು ಸಾರ್ಥಕವಾಗುವುದು ಆಗುವುದು ನನ್ನ ಬಳಿಗೆ ಬಂದ್ ಬಂದು ಇದನ್ನು ಕೇಳಿರಿ ಆದಿಯಿಂದಲೂ ನಾನು ಗುಟ್ಟಾಗಿ ಮಾತನಾಡಲಿಲ್ಲ ಅಲ್ಲಿ ಇತ್ತೇ ಇದ್ದೇನೆ ಈಗ ಯೋಹಾವನೆಂಬ ದೇವರು ತನ್ನ ಆತ್ಮದೊಡನೆ ನನ್ನನ್ನು ಕಳುಗಿಸಿದ್ದಾನೆ ನಿನ್ನ ವಿಮೋಚಕನು ಇಸ್ರಾಯೆಲ್ಲರ ಸದಮಲಾ ಸ್ವಾಮಿಯೋಹಾದ ಯೋಹಾವನು ಈಗನ್ನುತ್ತಾನೆ ನಾನು ನಿನ್ನ ದೇವರಾದ ಯೋಹವನು ನಿನಗೆ ವೃದ್ಧಿ ವೃದ್ಧಿ ಮಾರ್ಗ ವೃದ್ಧಿ ಮಾರ್ಗವನ್ನು ಬೋಧಿಸಿ ನೀನು ನಡೆಯಬೇಕಾದ ದಾರಿಯಲ್ಲಿ ನಿನ್ನನ್ನು ನಡೆಸುವವನಾಗಿ ಆಗಿದ್ದೇನೆ ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು ನಿನ್ನ ಸುಖವು ದೊಡ್ಡ ನದಿಯ ನದಿಯಂತೆಯೂ ನಿನ್ನ ಕ್ಷೇಮವು ಸಮುದ್ರದ ಅಲೆಗಳ ಅಲೆಗಳ ಹಾಗೂ ಇರುತ್ತಿದ್ದವು ನಿನ್ನ ಸಂತತಿಯವರು ಮರಣಿ ಮರಣಿನೋಪಾದಿಯಲ್ಲಿಯೂ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಹುಟ್ಟಿದ್ದವರು ಉಸುಬಿನ ಉಣು ಉಣ್ ಉಣು ಉಣುರೇಣುಗಳ ಪ್ರಕಾರ ಪ್ರಕಾರವು ಅಣು ಅಣುರೇಣುಗಳ ಪ್ರಕಾರವು ಅಸಂಖ್ಯ ಆ ತರ ಅಸಂಖ್ಯ ಅಸಂಖ್ಯಾತರಾಗು ಆಗುತ್ತಿದ್ದರು ಅವರ ಹೆಸರು ನನ್ನ ನನ್ನ ಮುಂದೆ ನಿರ್ಮೂಲವಾಗಿ ಹಾಳಾಗುತ್ತಿರಲಿಲ್ಲ ಬಾಂಬೇಲಿನಿಂದ ಹೊರಡಿ ಹೊರಡಿರಿ ಬಾಬೇಲಿನಿಂದ ಹೊರಡಿರಿ ಕಸ್ತಿಯರ ಕಡೆಯ ಕಡೆಯಿಂದ ಹಾರಿ ಹೋಗಿರಿ ಹರ್ಷ ಧ್ವನಿಯಿಂದ ಇದನ್ನು ತಿಳಿರಿ ತಿಳಿಯಿರಿ ಪ್ರಕಟಿಸಿರಿ ಭೂಮಿಯ ಕಟ್ಟ ಕಡೆಯವರೆಗೂ ಪ್ರಚಾರ ಪಡಿಸಿರಿ ಯೋಹಾವನು ನನ್ನ ಸೇವಕನಾದ ಯಾಕೋಬನನ್ನು ವಿಮೋಚಿಸಿದ್ದಾನೆಂದು ಹೇಳಿರಿ ಆತನು ಅವರನ್ನು ಮರ ಮರುಭೂಮಿಯಲ್ಲಿ ನಡೆಸಿದ್ದಾಗ ಅವರು ದಾಹಗೊಳಲಿಲ್ಲ ಅವರಿಗಾಗಿ ನೀರನ್ನು ಕ ಕಲ್ಲಿನೊಳಗಿನ್ ಕಲ್ಲಿನೊಳಗಿಂದ ಹಾರಿಸಿದ್ದನು ಆತನು ಬಂಡೆಯನ್ನು ಸೀಳಲು ಜಲಪಾತವಾಯಿ ಜಲಪಾತವಾಯಿತು ದುಷ್ಟರಿಗೆ ಸಮಾಧಾನವೇ ಇಲ್ಲ ಎಂದು ಯೋಹಾವನ್ನು ನುಡಿದಿದ್ದಾನೆ ಆಮೇನ್ ಥ್ಯಾಂಕ್ ಯು ಬ್ರದರ್ ಥ್ಯಾಂಕ್ ಯು ಸರ್ ನಲವತ್ತೊಂಬತ್ತನೇ ಅಧಿಕಾರ ಒಂದರಿಂದ ಒಂದರಿಂದ ಓದ್ತೀನಿ ಯಹೋವನ ಸೇವಕನ ಶ್ರೇಷ್ಠ ಕರ್ತವ್ಯ ದೀಪ ನಿವಾಸಿಗಳೇ ನನ್ನ ಕಡೆಗೆ ಕಿವಿಗೊಡಿರಿ ದೂರದ ಜನಾಂಗಗಳೇ ಆಲಿಸಿರಿ ನಾನು ಗರ್ಭದಲ್ಲಿದ್ದಾಗಲೇ ಯಹೋವನು ನನ್ನನ್ನು ಕರೆದನು ತಾಯಿಯ ಉದರದಲ್ಲಿದ್ದ ಇದ್ದನಿಂದಲೂ ನನ್ನ ಹೆಸರನ್ನು ಹೇಳುತ್ತಿದ್ದ ಹೇಳುತ್ತಿದ್ದಾನೆ ನನ್ನ ಬಾಯನ್ನು ಹದವಾದ ಖಡ್ಗವನ್ನಾಗಿ ಮಾಡಿ ತನ್ನ ಕೈಯನ್ನು ನೆರಳಿನಲ್ಲಿ ನನ್ನನ್ನು ಉದಗಿಸಿದ್ದಾನೆ ನನ್ನನ್ನು ಚೂಪಾದ ಬಾಣವನ್ನಾಗಿ ರೂಪಿಸಿ ತನ್ನ ಬತ್ತಲಿಕೆಯಲ್ಲಿ ಮುಚ್ಚಿಟ್ಟಿದ್ದಾನೆ ಆತನ ನನಗೆ ನೀನು ನನ್ನ ಸೇವಕನು ನಾನ ಪ್ರಭಾವ ಹೊಂದಬೇಕಾದ ಇಸ್ರಾಯೇಲ್ ಆಗಿದ್ದಿ ಎಂದು ಹೇಳಿದನು ಅದಕ್ಕೆ ನಾನು ಪ್ರಾಯಸವೂ ವ್ಯರ್ಥ ನನ್ನ ಶಕ್ತಿಯನ್ನೆಲ್ಲ ವ್ಯಯ ಮಾಡಿದ್ದು ಆಳು ಆಳೆ ಬರೀ ಗಾಳಿಯೇ ಆದರೂ ನನ್ನ ನ್ಯಾಯವು ಯಹೋವನಲ್ಲದೆ ನನಗೆ ಲಾಭ ಲಾಭವು ನನ್ನ ದೇವರಿಂದಲೇ ಆಗುವುದು ಅಂದುಕೊಂಡೇನು ಆಹಾ ನಾನು ಯಹೋವನ ದೃಷ್ಟಿಯಲ್ಲಿ ಮಾನ್ಯನು ನನ್ನ ದೇವರೇ ನನಗೆ ಬಲವು ಯಾಕೋಬನನ್ನು ತನಗೆ ಸೇರಿಸಿಕೊಳ್ಳಬೇಕೆಂತಲೂ ಇಸ್ರಾಯೇಲ್ ತನ್ನ ಕಡೆಗೆ ಕೂಡಿ ಕೂಡಿ ಬರಬೇಕೆಂತಲೂ ಆತನು ಗರ್ಭದಲ್ಲಿಯೇ ನನ್ನನ್ನು ತನ್ನ ಸೇವಕನಾಗಿ ರೂಪಿಸಿದ್ದಾನಲ್ಲವೇ ಆತನು ಈಗ ಈಗೆನ್ನುತ್ತಾನೆ ನೀನು ನನ್ನ ಸೇವಕನಾಗಿ ಮಾಡಬೇಕಾದವುಗಳಲ್ಲಿ ಯಾಕೋಬಿನ ಕುಲಗಳನ್ನು ಉನ್ನತ ಪಡಿಸುವುದು ಇಸ್ರಾಯಿನ ಇಸ್ರಾಯೇಲಿನಲ್ಲಿ ರಕ್ಷಿತ ರಕ್ಷಿತರಾದವರನ್ನು ತಿರುಗಿ ಬರಮಾಡುವುದು ಅಲ್ಪ ಕಾರ್ಯವೇ ಸರಿ ನನ್ನ ರಕ್ಷಣೆಯು ಲೋಕದ ಕಟ್ಟಕಡೆಯವರೆಗೆ ವ್ಯಾಪಿಸುವಂತೆ ನಿನ್ನನ್ನು ಅನ್ಯ ಜನಾಂಗಗಳಿಗೂ ಬೆಳಕನ್ನಾಗಿಯೂ ದಯಪಾಲಿಸುವೆನು ಮನಪೂರಕವಾಗಿ ತಿರಸ್ಕರಿಸಲ್ಪಟ್ಟವನು ಅನ್ಯ ಜನಾಂಗಗಳಿಗೆ ಅಸಹ್ಯನು ಜನದ ಜನದೊಡ ಜನದೊಡರೆಯರ ಸೇವಕನು ಆದವನಿಗೆ ಇಸ್ರಾಲನ ವಿಮೋಚಕನು ಸದಮಲ ಸ್ವಾಮಿಯು ಆದ ಯಹೋವನ್ನು ಹೀಗೆ ಹೇಳುತ್ತಾನೆ ಯಹೋವನ್ನು ಪ್ರಮಾಣ ಕರ್ ಕರ್ತೆಯನ್ನು ಇಸ್ರಾಯ ಇಸ್ರಾಯ ಸದಮಲ ಸ್ವಾಮಿಯು ನಿನ್ನನ್ನು ಪರಿಗ್ರಹಿಸಿರು ಪರಿಗ್ರಹಿಸಿರುವುದನ್ನು ಅರಸರು ನೋಡಿ ಎದ್ದು ನಿಲ್ಲುವರು ಅಧಿಪತಿಗಳು ಅಡ್ಡಿ ಬೀಳುವರು ಇದೇ ಯಹೋವನ ನುಡಿ ಈ ಪ್ರಸನ್ನತೆಯ ಕಾಲದಲ್ಲಿ ನಿನಗೆ ಸದುತ್ತರವನ್ನು ದಯಪಾಲಿಸಿದ್ದೇನೆ ಈ ರಕ್ಷಣೆಯ ದಿನದಲ್ಲಿ ನಿನಗೆ ಸಹಾಯ ಮಾಡಿದ್ದೇನೆ ನಾನು ನಿನ್ನನ್ನು ಕಾಪಾಡುತ್ತಾ ನನ್ನ ಜನರಿಗೆ ಒಡಂಬಡಿಕೆಯ ಆಧಾರವನ್ನಾಗಿ ನೇಮಿಸಿ ಬಂದ್ ಬಂದಿಗಳಿಗೆ ಹೊರ ಹೊರಟು ಹೋಗಿರಿ ಕತ್ತಲಲ್ಲಿರುವವರಿಗೆ ಬೆಳಕಿಗೆ ಹೊರಡಿರಿ ಎಂದು ಅಪ್ಪಣೆ ಕೊಟ್ಟು ಹಾಳಾಗಿದ್ದ ಸ್ವಸ್ ಸ್ವಾಸ್ಥ್ಯಗಳನ್ನು ಅವರಿಗೆ ಹಂಚಿ ದೇಶವನ್ನು ಜೀರ್ಣೋದ್ಧಾರ ಮಾಡುವೆನು ನನ್ನ ಜನವೆಂಬ ಹಿಂಡು ದಾರಿಗಳಲ್ಲಿ ಮೇಯುವುದು ಎಲ್ಲ ಬೋಳು ಬೆಟ್ಟಗಳು ಕೂಡ ಅದಕ್ಕೆ ಅಲ್ಲು ಹುಲ್ಲು ಕಾವಲಗಾಗುವು ಅವರಿಗೆ ಹಸಿ ಬಾಯಾರಿಕೆಗಳು ಆಗುವ ಜುಳುವು ಬಿಸಿಲು ಬಂಡೆಯು ಬಡಿಯುವ ಅವರನ್ನು ಕರುಣಿಸುವ ಕರುಣಿಸುವಂತಾನು ದಾರಿ ತೋರಿಸುತ್ತಾ ನೀರುಕ್ಕುವ ಹೊರತೆಗಳು ಬಳಿಯಲ್ಲಿ ನಡೆಸುವನು ನನ್ನ ಸೃಷ್ಟಿಯು ಬೆಟ್ಟಗಳನ್ನೆಲ್ಲ ಸಮ ಸಮಧಾರಿಯನ್ನಾಗಿ ಮಾಡಿ ನನ್ನ ರಾಜ್ಯ ಮಾರ್ಗ ಮಾರ್ಗಗಳನ್ನು ಎತ್ ಎತ್ತರಿಸುವೆನು ಇಗೋ ಇವರು ದೂರದಿಂದ ಬರುತ್ತಾರೆ ಇಗೋ ಇವರು ಬಡ ಬಡಗಳರಿಂದ ಮತ್ತು ಪಡವಳದಿಂದ ಇರುವ ಸಿನೋಮ್ ದೇಶದಿಂದ ಬರುತ್ತಾರೆ ಆಕಾಶವೇ ಧ್ವನ್ ಹರ್ಷಗೊನಿ ಹರ್ಷ ದೊನಿಗೊಯ್ ಭೂಮಿಯೇ ಉಲ್ಲಾಸಗೊಳ್ಳು ಪರ್ವತಗಳೇ ಕೋಲಾಹಲ ಮಾಡಿರಿ ಯಹೋವನು ತನ್ನ ಪ್ರಜೆಯನ್ನು ಸಂತೈಸಿ ದಿಕ್ಕಿಲ್ಲದ ತನ್ನ ಜನರನ್ನು ಕರುಣಿಸುತ್ತಾನೆ

ಬರಲ್ಲ ಚಂದ್ರು ಬ್ರದರ್ ತಾನೇ ಹೌದೌದು ಮತ್ತೆ ಓದಾಕ್ ಬರಲ್ಲ ಗೊತ್ತಿಲ್ವಾ ನಿಮ್ಗೆ

ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮಲೆಕೂಸನ್ನು ಮರೆತಾಳೆ ಒಂದು ವೇಳೆ ಮರೆತಾಳು ನಾನಾದರೂ ನಿನ್ನನ್ನು ಮರೆಯೇ ಇಗೋ ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲವೆ ನಿನ್ನ ಮಕ್ಕಳು ತೊರೆಪಟ್ಟು ಬರಿತಿದ್ದಾರೆ ನಿನ್ನನ್ನು ಕೆಡವಿ ಹಾಳು ಮಾಡಿದ್ದವರು ನಿನ್ನೊಳಗಿಂದ ಹೊರಟು ಹೋಗುತ್ತಾರೆ ಕಣ್ಣೆತ್ತಿ ಸುತ್ತಲೂ ನೋಡು ಇವರೆಲ್ಲರೂ ಕೂಡಿ ಬಂದ್ ಕೂಡಿಕೊಂಡು ನಿನ್ನ ಬಳೆಗೆ ಬರುತ್ತಿದ್ದಾರೆ ಯೋನಿಗೆನ್ನುತ್ತಾನೆ ನನ್ನ ಜೀವದಾಣೆ ನೀನು ಇವರನ್ನೆಲ್ಲ ಆಭರಣವನ್ನಾಗಿ ಧರಿಸಿಕೊಳ್ಳಿವಿ ವಧುವು ಓಡಣವನ್ನು ಕಟ್ಟಿಕೊಳ್ಳುವಂತೆ ನೀನು ಇವರನ್ನು ಕಟ್ಟಿಕೊಳ್ಳಿವಿ ನಿನ್ನ ಹಾಳು ಪ್ರದೇಶಗಳು ನಿನ್ನ ಬೀಳು ಭೂಮಿಯು ಕೆಟ್ಟು ಹೋದ ನಿನ್ನ ಸೀಮೆಯುವುಗಳಿಗೆ ವಿನಾಹ ವಿನೋದ ವಿನಃವಾಗುವುದರೇ ಏನಾಗುವುದೆಂದರೆ ನೋಡು ನಿನ್ನನ್ನು ಕುಗ್ಗಿ ನುಂಗಿದವರು ದೂರ ದೂರವಾಗುವರು ನಿನ್ನ ನಿಮ್ಮ ನಿನ್ನ ನಿವಾಸಿಗಳಿಗೆ ನೀನು ಸಂಕೋಚ ಸಂಕೋಚ ಸ್ಥಳವಾಗುವಿ ಸಂತಾನವನ್ನು ಕಳೆದುಕೊಂಡವಳಾದ ನಿನ್ನ ಮಕ್ಕಳು ಸ್ಥಳವು ನನಗೆ ಸಂಕೋಚ ನಾನು ವಾಸಿಸುವುದಕ್ಕೆ ನಾನು ಸಂ ನಾನು ವಾಸಿಸುವುದಕ್ಕೆ ಸ್ಥಳವಾಗುವಂತೆ ತೆರೆದುಕೋ ಎಂದು ಆಡಿಕೊಳ್ಳುವ ಮಾತು ಇನ್ನು ನಿನ್ನ ಮೇಲೆ ನಿನ್ನ ಕಿವಿಗೆ ಬೀಳದು ಆಗ ನೀನು ನಿನ್ನ ಮನದೊಳಗೆ ನನಗೋಸ್ಕರ ಇವರನ್ನು ಯಾರು ಎತ್ತರು ನಾನು ಮಕ್ಕಳನ್ನು ಕಳೆದುಕೊಂಡವಳೆ ಪತಿಹೀನಳು ದೇಶ ಭ್ರಷ್ಟು ದೇಶ ಭ್ರಷ್ಟಳು ತಿರುಕಳು ಇವರನ್ನು ಸಾಕಿದ್ದವರು ಯಾರು ಆಹಾ ನಾನು ಒಂಟಿಯಾಗಿ ಉಳಿದಿದ್ದೇನಲ್ಲ ಇವರೆಲ್ಲಿದ್ದರು ಅಂದುಕೊಳ್ಳಿವಿ ಕರ್ತನಾದೇವನಿಗೆನ್ನುತ್ತಾನೆ ಇಗೋ ನಾನು ಜನಾಂಗಗಳಿಗೆ ಕೈಸನ್ನೆ ಮಾಡಿ ದೇಶ ದೇಶ ದೇಶಾಂತರಗಳಿಗೆ ನನ್ನ ಧ್ವಜವೇ ನನ್ನ ಧ್ವಜವನ್ನು ಎತ್ತುವೆನು ಅವರು ನಿನ್ನ ಕುಮಾರರನ್ನು ಎದೆಗಪ್ಪಿಕೊಂಡು ಬರುವರು ನಿನ್ನ ಕುಮಾರ್ತಿಯರನ್ನು ಹೆಗಲ ಮೇಲೆ ಕರೆತರುವರು ಜನರು ರಾಜ್ಯರು ನಿನಗೆ ಸಾಕು ತಂದೆಗಳು ಅವರ ರಾಣಿಗಳು ನಿನಗೆ ಸಾಕು ತಾಯಿಯರು ಆಗುವರು ನಿನಗೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿನ್ನ ಪಾದ ಧೂಳನ್ನು ನೆಕ್ಕುವರು ನಾನೇ ಯಹೋನು ನನ್ನ ನನ್ನನ್ನು ನಿರಿಸಿಕೊಂಡಿರು ಆಶಾಭಂಗ ಪಡದಿರು ಎಂದು ನಿನಗೆ ಗೊತ್ತಾ ಗೊತ್ತಾಗುವುದು ಊರಿನಿಂದ ಕೊಳ್ಳೆಯನ್ನು ಕಸುಕೊಳ್ಳಬಹುದೇ ಭಿಕ್ಷಗಾರನಿಗೆ ಸೆರೆಯಾದವರನ್ನು ಬಿಡಿಸಲಾದೆ ಎಂದುಕೊಳ್ಳುತ್ತೀಯೋ ಯಹೋನಿಗೆನ್ನುತ್ತಾನೆ ಸೂರಿನ ಸೆರೆಯವರು ಅಪರಿಸಲ್ಪಡುವರು ಭೀಕರನ ಕೊಳ್ಳೆಯು ತೆಗೆಯಲ್ಪಡುವುದು ನಿನ್ನೊಳ ನಿನ್ನೊಡನೆ ಹೋರಾಡುವವನ ಸಂಗಡ ನಾನೇ ಹೋರಾಡಿ ಹೋರಾಡಿ ನಿನ್ನ ಮಕ್ಕಳನ್ನು ಉದ್ಧರಿಸುವೆನು ನಿನ್ನ ಹಿಂಸಕರು ಸಮ ಮಾಂಸವನ್ನು ತಿನ್ನುವಂತೆ ಮಾಡುವೆನು ದ್ರಾಕ್ಷರಸವನ್ನು ಕುಡಿಯುವ ಹಾಗೆ ಅವರು ಸ್ವಂತ ರಕ್ತವನ್ನೇ ಕುಡಿದು ಅಮಲೇರುವರು ಆಗ ಯಹೋವನಾದ ನಾನೇ ನಿನ್ನ ರಕ್ಷಕನು ನಿನ್ನ ಹಿಮೋಚಕನು ಯಾಕೋ ಬೇರೆ ಸೂರನು ಎಂದು ನರಜನ್ಮದವರೆಲ್ಲರೂ ನರಜನ್ಮದ ಎಲ್ಲರಿಗೂ ಗೊತ್ತಾಗುವುದು ಸರ್ ಅಧಿಕಾರ ಇದನ್ನ ನಮ್ಮ ಮಧ್ಯದಲ್ಲಿ ಯಹೋವನು ಈಗ ಎನ್ನುತ್ತಾನೆ ನಾನು ನಿಮ್ಮ ತಾಯಿಯನ್ನು ತ್ಯಜಿಸಿದ ತ್ಯಾಗಪತ್ರವೂ ಹೇಳಿ ನನ್ನ ಸಾಲಗಾರರಲ್ಲಿ ಯಾರಿಗೆ ನಿಮ್ಮನ್ನು ಮಾರಿಬಿಟ್ಟೆನೋ ನೋಡಿರಿ ನಿಮ್ಮ ದೋಷಗಳ ನಿಮಿತ್ತ ನಿಮ್ಮನ್ನು ಮಾರಿದೆನು ನಿಮ್ಮ ದ್ರೋಹಗಳಿಗಾಗಿ ನಿಮ್ಮ ತಾಯಿಯನ್ನು ಬಿಟ್ಟೆನು ನಾನು ಬಂದಾಗ ಯಾಕೆ ಯಾರು ಕಾದಿರಲಿಲ್ಲ ನಾನು ಕರೆದಾಗ ಯಾಕೆ ಯಾರು ಉತ್ತರ ಕೊಡಲಿಲ್ಲ ನನ್ನ ಅಸ್ತವು ರಕ್ಷಿಸಲಾರದ ಮೂಟುಗೈಯೋ ಉದ್ಧರಿಸುವ ಶಕ್ತಿಯು ನನ್ನಲ್ಲಿಲ್ಲವೋ ಹೀಗೋ ನನ್ನ ಗದರಿಕೆಯಿಂದಲೇ ನಾನು ಸಮುದ್ರವನ್ನು ಬತ್ತಿಸಿ ನದಿಗಳನ್ನು ಒಣಕಾಡುಗಳನ್ನಾಗಿ ಮಾಡುತ್ತೇನೆ ನೀರಿಲ್ಲದೆ ಅಲ್ಲಿನ ಮೀನುಗಳು ಬಾಯಾರಿ ಸತ್ತು ನಾರವು ನಾನು ಆಕಾಶಕ್ಕೆ ಅಂಧಕಾರವನ್ನು ಒದಿಸಿ ಗೋಣಿ ತಟ್ಟಿನ ಮುಸುಕನ್ನು ಹಾಕುತ್ತೇನೆ ಯಹೋವನ ಸೇವಕನ ಭರವಸೆ ಬಳಲಿ ಹೋದವರನ್ನು ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲ್ಲವನಾಗುವಂತೆ ಕರ್ತನಾದ ಯಹೋವನ್ನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ ಮುಂಜಾನೆಯಿಂದ ಮುಂಜಾನೆ ಮುಂಜಾನೆಗೆ ನನ್ನನ್ನು ಎಚ್ಚರಿಸಿ ಶಿಕ್ಷಿತರಂತೆ ನಾನು ಕೇಳುವ ಹಾಗೆ ನನ್ನ ಕಿವಿಯನ್ನು ಎಚ್ಚರಗೊಳಿಸುತ್ತಾನೆ ಕರ್ತನಾದ ಯೋಹೋವನು ನನ್ನ ಕಿವಿಯನ್ನು ತೆರೆದಿದ್ದಾನೆ ನಾನು ಎದುರು ಬೀಳಲಿಲ್ಲ ಎದುರು ಬೀಳಲಿಲ್ಲ ವಿಮುಖನಾಗಲು ಇಲ್ಲ ನಾನು ಒಡೆಯುವವರಿಗೆ ಬೆನ್ನು ಕೊಟ್ಟು ಕೂದಲು ಕೀಳುವವರಿಗೆ ಗಡ್ಡವನ್ನು ಹೊಟ್ಟಿದೆನು ಉಗುಳಿಕೊಳ್ಳುವವರ ಅವಮಾನಕ್ಕೆ ನನ್ನ ಮುಖವನ್ನು ಮೋರೆ ಮಾಡಿಕೊಳ್ಳಲಿಲ್ಲ ಕರ್ತನಾದ ಯೋಹೋವನ್ನು ನನಗೆ ಸಹಾಯ ಮಾಡುವನು ಆದ ಕಾರಣ ನಾನು ನಾಚಿಕೆಯಿಂದ ಕೋರಲಿಲ್ಲ ಕೂರಲಿಲ್ಲ ನನ್ನ ಮುಖವನ್ನು ಕಗ್ಗಲಿನಂತೆ ಗಟ್ಟಿ ಮಾಡಿಕೊಂಡಿದ್ದೇನೆ ಆಶಾಭಂಗ ಪಡಲಾರನೆಂದು ನನಗೆ ಗೊತ್ತು ನನ್ನ ನೀತಿ ನಿರ್ಣಯಿಸುವಾತನು ಸಮೀಪದಲ್ಲಿದ್ದಾನೆ ನನ್ನೊಡನೆ ಯಾರು ವ್ಯಾಜ್ಯವಾಡರು ನಾವಿಬ್ಬರು ನ್ಯಾಯಸನದ ಮುಂದೆ ನಿಂತುಕೊಳ್ಳುವ ನನಗೆ ಪ್ರತಿ ಕಕ್ಷೆಯು ಅವನು ನನ್ನ ಬಳಿಗೆ ಬರಲಿ ಆಹಾ ಕರ್ತನಾದ ಯೋಹೋವನ್ನು ನನಗೆ ಸಹಾಯ ಮಾಡುವನು ನನಗೆ ಅಪರಾಧ ಎಂದು ನಿರ್ಣಯಿಸುವನು ಯಾರು ಇಗೋ ಅವರೆಲ್ಲರೂ ಹಳೆಯ ವಸ್ತ್ರದಂತಾಗುವರು ಅವರನ್ನು ನುಸಿಯು ತಿಂದು ಬಿಡುವುದು ನಿಮ್ಮೊಳಗೆ ಯಾರು ಯಹೋವನಲ್ಲಿ ಭಯಭಕ್ತಿ ಇಟ್ಟು ಆತನ ಸೇವಕನ ಮಾತುಗಳನ್ನು ಕೇಳುವರೋ ಬೆಳಕಿಲ್ಲದೆ ಕತ್ತಲೆಯಲ್ಲಿ ನಡೆಯುವವನು ಯಾರು ಅವನು ಯಹೋವನ ನಾಮದಲ್ಲಿ ಭರವಸೆವಿಟ್ಟು ತನ್ನ ದೇವರನ್ನು ಆರಾಧ ಆಧಾರ ಮಾಡಿಕೊಳ್ಳಲಿ ಓಹೋ ಬೆಂಕಿ ಹಚ್ಚಿ ಸುತ್ತಮುತ್ತಲು ಉರಿಯನ್ನು ಹತ್ತಿಸಿಕೊಂಡು ಇರುವವರೇ ನಿಮ್ಮ ಬೆಂಕಿಯ ಬೆಳಕಿನಲ್ಲಿಯೂ ನೀವು ಹತ್ತಿಸಿದ ಕೊಳ್ಳಿಗಳ ನಡುವೆ ನಡೆದರೂ ನಡೆಯಿರಿ ಈಗ ನನ್ನ ಹಸ್ತದಿಂದ ನಿಮಗಾಗುವ ಗತಿಯು ಇದೆ ದುಃಖಕ್ಕೆ ಒಳಗಾಗಿ ಸಾಯುವಿರಿ ಯು ಬ್ರದರ್ ಅಂತ್ಯಕ್ಕಾಗಿ ಪ್ರಯತ್ ಮಾಡ್ತೀರಾ ಸುದರ್ಶಿಸ್ಟರ್ಗೆ ಕೊಡ್ರಿ